Krishna Krishna वसुदेवसुतं देवो कंसचाणूरमर्दनं वसुदेवसुतं देवं कंसचाणूरमर्दनं देवकी देवकी परमानन्दं कृष्ण वन्दे जगद्गुरुं कृष्णं वन्दे जगद्गुरुं कृष्णं वन्दे जगद्गुरुं कृष्णं वन्दे जगद्गुरुं ಕುಣಿದಾಡೋ ಕೃಷ್ಣ ಕುಣಿದಾಡೋ ಕುಣಿದಾಡೋ ಕೃಷ್ಣ ಕುಣಿದಾಡೋ ಕುಣಿದಾಡೋ ಕೃಷ್ಣ ದಾಡೋ ಕುಣಿದಾಡೋ ಕೃಷ್ಣ ದಾಡೋ ಫಣಿಯನು ಮೆಟ್ಟಿ ಬಾಲವ ಪಿಡಿದು ಫಣಿಯನು ಮೆಟ್ಟಿ ಬಾಲವ ಪಿಡಿದು ಫಣಿಯನು ಮೆಟ್ಟಿ ಬಾಲವ ಪಿಡಿದು ಕುಣಿ ಕುಣಿದಾಡುವ ಪದದೊಳೊಮ್ಮೆ ಕುಣಿದಾಡೋ ಕೃಷ್ಣ ಕುಣಿದಾಡೋ ಕುಣಿದಾಡೋ ಕೃಷ್ಣ ಕುಣಿದಾಡೋ ಕುಣಿದಾಡೋ ಕೃಷ್ಣ ದಾಡೋ ಕುಣಿದಾಡೋ ಕುಣಿದಾಡೋ ತೋಂದ ತೋಂದ ಚಿನ್ನ ತಗದಿಮಿ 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 ತಗದಿನ ದೈ ತೋಂದ ತೋಂದ ಚಿನ್ನ ತಗದಿಮಿ ತಗದಿಮಿ ತಗಜನು ತಗದಿಮಿ ತಗಜನು ತಗದಿನ ದೈ ತೋಂದ ತೋಂದ ಚಿನ್ನ ತಗದಿಮಿ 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 ತಗಜನು ತಗದಿನ ದೈ ತೋಂದ ತೋಂದ ಚಿನ್ನ ತಗದಿಮಿ ಜನು ತಗದಿಮಿ ತಗಜನು ತಗದಿಮಿ ತಗದಿನ ದೈ ತಗಜನು ತಗದಿಮಿ ತಗಜ
ನುಡಿಸುತ್ತ ತ್ರಿಭಂಗಿಯಲ್ಲಿ ನಿಲ್ದು ದಿಗಿ ದಿಗಿ ತಾಕಿಣ ತ್ರಿಭಂಗಿಯಲ್ಲಿ ನಿಲ್ದು ದಿಗಿ ದಿಗಿ ತಾಕಿಣ ತಾಕಿಣ ತಕ್ಕ ತಗದಿಮಿಯಲ್ದು ಕುಣಿದಾಡೋ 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 ದಾಡೋ ಕುಣಿದಾಡೋ ದಾಡೋ ಪ್ರಕಟದಿ ದಿನಗಳು ಪರಿಚಾರಗಳು ವಿಕಲಿತ ನಾಟಕ ಭೇರಿಗಳು ತೊಂಗಿಳಿ ತೊಂಗರಿ ತೊಂದರೆ ದರಿಗಿಡ ತೊಂಗಿಳಿ ತೊಂದರೆ ತೊಂದರೆ ದರಿಗಿಡ ತೊಂಗಿಳಿ ತೊಂದರೆ ತೊಂದರೆ ದರಿಗಿಡ ತೊಂಗಿಳಿ ತೊಂದರೆ ತೊಂದರೆ ದರಿಗಿಡ ಕುಣಿದಾಡೋ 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 ಕುಣಿದಾಡೋ
ನಮ್ಮನ್ನು ತಿನ್ನುವುದಕ್ಕಾಗಿ ಅವನನ್ನು ಸುಮ್ಮನೆ ಬಿಡುವುದೇ? ಅವನಲ್ಲಿ ಹೋರಾಡಬೇಕಾಗಿದೆ. ನಡೆಯುತ್ತೇನೆ. ಮರಳಿ ಕೇಳು ನೀರ ಪಡೆಯೋಳ್ ಮರಳಿ ಕೇಳು ನೀರ ಪಡೆಯೋಳಿರುವ ಕಪ್ಪೆಗಳನ್ನು ತಿಂದು ಹಿರಿಯ ಬೆಲದೋಳಿರುವ ವಂಗೆ ಬಲು ಹಿಡೇತಗೆ ಶಿವನೇ ಕಾದಿದ್ದ ನಿಂತಿವನೋ ದರ್ವಿಕರವನಿಗೆ ತಿಂದೆ ನಾನೆಯೋ ಕವಿತೆ ನಾನೇಕೆ ವೈರವ ಸಾಧಿಸಿ ಬವಣಿಗಿಲ್ಯಾರ ಬೇಡುವೆನೋ ಶಿವನೇ ಶಿವನೇ ಯಾತಕ್ಕಾದರೂ ಇವನಲ್ಲಿ ಹೋರಾಡಿದೆ. ಇವನನ್ನು ಸೋಲಿಸುವುದಕ್ಕೆ ಸಾಧ್ಯ ಉಂಟೆ? ಇಲ್ಲವೇ ಇಲ್ಲ. ಹಾಗಾದರೆ ನಾನಿಂದು ಇಲ್ಲಿ ಉಳಿದರೆ ಆತ ನನ್ನನ್ನು ಭಕ್ಷಿಸಿಯೇ ಬಿಡುತ್ತಾನೆ. ಅದಕ್ಕಾಗಿ ಗರುಡನಿಗೊಂದು ಶಾಪವಿದೆ. ಸೌಬರಿ ಮುನಿಯ ಶಾಪ. ಕಾಳಿಂದಿ ನದಿಯನ್ನು ಆತ ಪ್ರವೇಶಿಸುವ ಹಾಗಿಲ್ಲ. ಅದಕ್ಕಾಗಿ ಮಾಡದೆ ಕಾಳಿಂದಿ ನಡಿಗೆ ಸರಿಯುತ್ತೇನೆ.
ಕಣ್ಮಣಿಗಳಾಗಿದ್ದೇವೆ. ಗೋವರ್ಧನದ ಬಳಿಯಲ್ಲಿ ನಮ್ಮ ದನಕರುಗಳನ್ನು ಮೇಯಿಸಲು ಸ್ವಲ್ಪ ಕಷ್ಟ ಸಾಧ್ಯವಾಗಿದೆ. ಹೌದು. ಹಾಗಾಗಿ ಬೇರೆ ಎಲ್ಲಿಯಾದರೂ ಸ್ಥಳ ಹುಡುಕಬೇಕು ಎಂಬುದಾಗಿ ನಿರ್ಧರಿಸಿದವನು ನಾನಿದ್ದೇನೆ. ಅಣ್ಣ, ಏನು ಹೇಳ್ತಿ ವಿಚಾರದ ಬಗ್ಗೆ? ಅಮ್ಮ, ಅಣ್ಣ, ಎಲ್ಲಿಗೆ ಯಾಕೆ ಹೋಗಬೇಕು? ಹಾ, ಇದೆಲ್ಲ ನಮ್ಮ ಕಾಳಿಂದಿ ನದಿ. ಹಾ, ಅದರ ದಂಡಿಗಳ ಇಕ್ಕೆಲೆಗಳಲ್ಲಿ ಹಾ. ಹುಲುಸಾಗಿ ಬೆಳೆದ ಮೇವು. ಹಾ. ನಾವು ನಮ್ಮ ಹಸುಕರುಗಳನ್ನು ಹಾ. ಅಲ್ಲಿಗೆ ಕರೆದುಕೊಂಡು ಹೋದರೆ ಹಾ. ಅವುಗಳ ಪಾಡಿಗೆ ಮೇಯುತ್ತಾ ಇರ್ತವೆ. ಹಾ. ಹೋಗೋಣವೆಲ್ಲಿ? ಹಾಗೆ ಆಗಲಿ. ನೀನು ಬಾರೆ. ಓ ತುಂಗೆ, ನೀನು ಬಾರೆ. ಓ ಭದ್ರೆ, ನೀನು ಬಾರೆ. ಓ ಗೋದಾವರಿ, ನೀನು ಬಾರೆ. ಅಮ್ಮ, ಅಣ್ಣ, ಏನು ಆಶ್ಚರ್ಯವಿದು? ಲೋಕೇಶ ಬಳಿಗೆ ವಿವೇಕ ತಿಳಿದು. ಲೋಕೇಶ ಬಳಿಗೆ ವಿವೇಕ ತಿಳಿದು. ಕಾಲ ಕಲ್ಪ ಹಿಮನಿಂದು ಲೋಕ ಗಂಟಲ ಸಂಹಾರ ಕಲೆಗೆ ಕಾರಣ ಜ್ಞಾನದ ಏನು ಆಶ್ಚರ್ಯವನ್ನು ಕಾಣುತ್ತಾ ಇದ್ದೀರಿ? ಹಾ, ನಮ್ಮ ಒಂದು ಕೂಗಿಗೆ ಹಾ. ಸಾಲು ಸಾಲಾಗಿ ಬರುತ್ತಿದ್ದ ಜನಗಳು ಹಾ. ಇಂದು ಕಾಣುತ್ತಾ ಇಲ್ಲವಲ್ಲ? ಯಾಕೆ ಹೀಗಾಯಿತು? ಯಾರಿಂದ ಹೀಗಾಯಿತು? ನನ್ನ ತೆರೆದು ಹುಲ್ಲಿರುವ ಗೋಕರುಗಳ ಕಣ್ಣು ಕಣ ಮಾಡಿದ ಬಿಂಬ ಧರಿದಿ ಭೂಷಣ ಸ್ವರದ ಶೃಂಗಾರ ಮುಂಗಳದ ನಮ್ಮ ಹಸುಗಳು ನೀರು ಕುಡಿಯುವುದಕ್ಕೆ ಬೇಕಾಗಿ ಕಾಳಿಂಡಿಯ ಮಡಿವೆ ಬೀಳುತ್ತಾ ಇದೆ. ಹಾ. ಅಣ್ಣ, ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ. ಏನದು? ನೀರು ಕುಡಿದೆಲ್ಲ ಗೋಗಳು ಹಾ. ಸ್ಮೃತಿ ತಪ್ಪಿ ಬೀಳುತ್ತಾ ಇದೆ. ಹಾ. ಯಾಕೆ ಹೀಗೆ? ಯಾಕೆ? ಏನಿರಬಹುದು? ಹಾ. ನೀವೆಲ್ಲರೂ ಬದಿಗೆ ಸರೀರಿ. ಹಾ. ನೀರಿನೊಳಗೆ ಏನಿದೆ ಎಂಬುದಾಗಿ ನಾನು ನೋಡ್ತೇನೆ. ಹಾಗೆ ಆಗಲಿ.
ಮಾಡಿದೆ? ಯಾಕೆ ಹೀಗೆ ಮಾಡಿದೆ? ಕೇಳುವುದಕ್ಕೆ ಬಂದವ ನೀನ್ಯಾರು? ಚಾರಣ ಶಯರ ಬಂಟ ನಾನು. ಹೌದೇ? ನೋಡೋಣ ಬಾ. ಮೆಟ್ಟಿ ಬಾಲವ ಬಿಡಿದು